ಮೈತ್ರಿ ಕೂಡ ಖತಮ್ ಆಗತ್ತಾ ಅನ್ನುವ ಪ್ರಶ್ನೆ. ಯಾಕಂದ್ರೆ ಸರ್ಕಾರ ಬಿದ್ದ ಮೇಲೆ ದೋಸ್ತಿ ಮುಂದುವರಿಯುವ ಚಾನ್ಸಸ್ ಇದೆಯಾ? 14 ತಿಂಗಳ ದೋಸ್ತಿಯ ಭವಿಷ್ಯ ಮುರಿದು ಬೀಳುತ್ತ. ಇಬ್ಬರಿಗೂ ಕೂಡ ಇಷ್ಟ ಇಲ್ಲ. ಈಗಾಗಲೇ ಆ ಒಂದು ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ದೋಸ್ತಿ ಬಗ್ಗೆ ಕೇಳಿದ್ರೆ ಎರಡೂ ಪಕ್ಷದವರು ಹೇಳ್ತಾ ಇದ್ದಾರೆ ನೋಡೋಣ ನೋಡೋಣ ಅನ್ನುವಂತಹ ಮಾತುಗಳು. ಒಂದ್ ಕಡೆ ಎಚ್ ಡಿ ಕೆ ಕೂಡ ಅದೇ ಮಾತು ಹೇಳ್ತಿದ್ದಾರೆ, ಸರ್ಕಾರ ಬೀಳಲು ಕೈ ಶಾಸಕರೇ ಕಾರಣ ಅನ್ನುವ ಸಿಟ್ಟು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇದೆ. ಮತ್ತೊಂದ್ ಕಡೆ ಪದೇ ಪದೇ ಸಿದ್ದರಾಮಯ್ಯಗೆ ಟಾರ್ಗೆಟ್ ಕೂಡ ಮಾಡ್ಲಾಗ್ತಾ ಇತ್ತು. ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾಡ್ತಾ ಇದ್ರು ಎಚ್ ಡಿ ಕುಮಾರಸ್ವಾಮಿ, ದೇವೇಗೌಡರು. ಸರ್ಕಾರ ಬಿದ್ದ ಮೇಲೆ ದೋಸ್ತಿಗೂ ಕೂಡ ಎಳ್ಳು ನೀರು ಬಿಡುವಂತಹ ಎಲ್ಲಾ ಚಾನ್ಸಸ್ ಕಂಡು ಬರ್ತಾ ಇದೆ, ಆ ರೀತಿಯ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟಂತಹ ಜನರ ತೀರ್ಪನ್ನೇ ಈಗ ಅಂತಿಮವಾಗಿ ಇಟ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಇನ್ನು ಯಾವ ಕಾರಣಕ್ಕಾಗಿ ದೋಸ್ತಿಗೆ ಎಳ್ಳು ನೀರು ಬಿಡಲಾಗತ್ತೆ ಈ ಒಂದು ಸರ್ಕಾರ ಬಿದ್ದ ಮೇಲೆ ಈಗ ಇಂತಹ ಒಂದು ಸಿಚುವೇಶನ್ ನಿರ್ಮಾಣ ಆಗಿರೋದು ಯಾಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಕಾಂಗ್ರೆಸ್ನಲ್ಲೂ ದೋಸ್ತಿ ಬಗ್ಗೆ ಮೊದಲಿನಿಂದಲೂ ಕೂಡ ವಿರೋಧ ಇತ್ತು. ಯಾಕಂದ್ರೆ ಹೈಕಮಾಂಡ್ನ ಒತ್ತಾಯದ ಮೇರೆಗೆ ದೋಸ್ತಿಗೆ ಒಪ್ಪಿಗೆಯನ್ನ ಕೊಟ್ಟಿದ್ರು, ನಾಯಕರು ಕೊಟ್ಟಿದ್ರು, ಕಾರ್ಯಕರ್ತರ ನಡುವೆ ಮಾತ್ರ ಯಾವುದೇ ಕಾರಣಕ್ಕೂ ಆ ದೋಸ್ತಿಗೆ ಒಪ್ಪಿಗೆ ಕೊಟ್ಟಿರಲಿಲ್ಲ. ಸ್ವತಃ ಸಿದ್ದರಾಮಯ್ಯಗೂ ಕೂಡ ಜೆಡಿಎಸ್ ಜೊತೆ ಈ ಒಂದು ದೋಸ್ತಿ ಬೇಕಿರಲಿಲ್ಲ. ದೋಸ್ತಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಅನುಭವಿಸಿದೆ, ಇದ್ದ ಸೀಟುಗಳನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳೆ ಮೈಸೂರು ಭಾಗದಲ್ಲಂತೂ ದೋಸ್ತಿಗೆ ಭಾರಿ ವಿರೋಧವೇ ವ್ಯಕ್ತ ಆಗಿತ್ತು. ಜೆಡಿಎಸ್ ಸಖ್ಯ ಕಾಂಗ್ರೆಸ್ನ ಅಧಪತನ ಅನ್ನುವ ಭಾವನೆ ಆಲ್ರೆಡಿ ಹುಟ್ಟು ಹಾಕಿದೆ. ಮೈತ್ರಿ ವಿರುದ್ಧ ಕೈ ನಾಯಕರು ಬಹಿರಂಗ ವಿರೋಧವನ್ನ ಕೂಡ ಹೇಳಿದ್ರು, ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಬಗ್ಗೆ ಹೈಕಮಾಂಡ್ಗೂ ಕೂಡ ಆಲ್ರೆಡಿ ಸಿದ್ದರಾಮಯ್ಯ ಅವರು ಮಾಹಿತಿಯನ್ನ ರವಾನೆ ಮಾಡಿದ್ರು. ಈಗ ದೋಸ್ತಿಗೆ ಎರಡೂ ಪಕ್ಷಗಳು ಕೂಡ ಎಳ್ಳು ನೀರು ಬಿಡುವಂತಹ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಅದೇ ಕಾರಣಕ್ಕಾಗಿ ಇವತ್ತು ಮೀಟಿಂಗ್ಗಳು ಕೂಡ ನಡೀತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮೀಟಿಂಗ್, ಇನ್ನೊಂದ್ ಕಡೆ ಜೆಡಿಎಲ್ಪಿ ಮೀಟಿಂಗ್ ನಡೀತಾ ಇದೆ. ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಷಯ ಒಂದು, ಮೈತ್ರಿ ಸರ್ಕಾರ ಯಾವ ಕಾರಣಕ್ಕಾಗಿ ಬಿದ್ದು ಹೋಯಿತು, ಅತೃಪ್ತರ ನಡೆ ಇವೆಲ್ಲವೂ ಆದ್ರೆ, ಮತ್ತೊಂದ್ ಕಡೆ ಕಾರ್ಯತಂತ್ರದ ವಿಚಾರ ಆದ್ರೆ, ಮತ್ತೊಂದ್ ಕಡೆ ನಾವು ಗಮನಿಸಬೇಕಾಗಿರೋದು ಮೈತ್ರಿ ಕಂಟಿನ್ಯೂ ಮಾಡಬೇಕಾ ಬೇಡ್ವಾ, ನಮ್ಮ ಸಂಘಟನೆ ಹೇಗ್ ಮಾಡಬೇಕು ಅನ್ನುವ ವಿಚಾರ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇದೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿಯವರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ. ಕಾಲ್ಡ್ ಅವರ್ ಎಂಎಲ್ಎಸ್ ಟು ವರ್ಕ್ ಔಟ್ ಫ್ಯೂಚರ್ ಸ್ಟ್ರಾಟಜಿಸ್. ಅವರ್ ಟಾಪ್ ಪ್ರಿಯಾರಿಟಿ ಇಸ್ ಟು ಡೆವಲಪ್ ಅವರ್ ಪಾರ್ಟಿ, ಟು ಗೆಟ್ ದ ಕಾನ್ಫಿಡೆನ್ಸ್ ಆಫ್ ದ ಪೀಪಲ್ ಆಫ್ ಕರ್ನಾಟಕ. How to we have to move at this juncture? We will going to... No, but will you stay with the coalition? Let us see. I don't know. What Congress leaders, their stand, I don't know. Future days. News media regularly, they are, whatever they wanted to create in the public, confusions, still they are continuing their process, media friends. I don't know. We have not discussed anything. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಜನಾರ್ದನ್ ಹೆಬ್ಬಾರ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್ ಹೆಬ್ಬಾರ್, ಒಂದ್ ಕಡೆ ಎರಡೂ ಪಕ್ಷಗಳಿಗೂ ಕೂಡ ಈಗಾಗಲೇ ಈ ಮೈತ್ರಿಯನ್ನ ಕಂಟಿನ್ಯೂ ಮಾಡೋದು ಬೇಕಿಲ್ಲ, ಯಾಕಂದ್ರೆ ಆ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ ಯಾವ ರೀತಿಯಾದಂತಹ ಒಂದು ಮೈತ್ರಿಯ ಅಗತ್ಯ ಇದೆಯಾ ಇಲ್ವಾ ಅನ್ನುವಂತಹ ವಿಚಾರ. ಕುಮಾರಸ್ವಾಮಿಯವರು ಒಂದು ರೀತಿಯಲ್ಲಿ ಈ ವಿಚಾರದಲ್ಲೂ ಕೂಡ ಮಾಧ್ಯಮಗಳ ಮೇಲೆ ಕೋಪ ಮಾಡಿಕೊಳ್ಳುವಂತಹ ಅಲ್ಲಿ ಪ್ರಸಂಗ ಕೂಡ ನಡೆದಿರುವುದನ್ನು ಗಮನಿಸಿ. ಸೊ ಏನಾಗಬಹುದು, ಎಳ್ಳು ನೀರು ಬಿಡುವಂತಹ ಸಾಧ್ಯತೆನೇ ಜಾಸ್ತಿ ಇದೆಯಾ? ಖಂಡಿತ ನವಿತ, ಯಾಕಂತಂದ್ರೆ ಇವರು ದೋಸ್ತಿಯನ್ನ ಮುಂದುವರಿಸೋದ್ರಿಂದ ಇಬ್ಬರಿಗೂ ಕೂಡ ನಷ್ಟ ಅನ್ನೋಂಥ ಅಭಿಪ್ರಾಯ ಅವರಿಗೆ ಬರ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಆ ವಿಚಾರವಾಗಿ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿಯಾಗಿ ಮುಂದುವರೆದ್ರೆ ಅದರಿಂದ ಯಾರಿಗೆ ಲಾಭ, ಅಲ್ಲಿ ಯಾ ಇಬ್ಬರಿಗೂ ಕೂಡ ನಷ್ಟ ಅನ್ನೋಂಥ ವಿಚಾರ ಅವರು ನೇರವಾಗಿ ಈ ಹಿಂದೆ ದೋಸ್ತಿಯಾಗಿ ಸರ್ಕಾರ ನಡೆಸ್ತಾ ಇರುವಂಥ ಸಂದರ್ಭದಲ್ಲೇ ಸಾಕಷ್ಟು ಬಾರಿ ಕಾಂಗ್ರೆಸ್ನ ಪ್ರಮುಖರಲ್ಲೂ ಕೂಡ ಅಪಸ್ವರ ಎತ್ತಿದ್ರು. ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರಿಂದ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ನಷ್ಟ ಆಗ್ತಾ ಇದೆ ಅಂತೇಳಿ ದೇವೇಗೌಡರು ಸಹಿತ ಆ ವಿಚಾರವನ್ನು ಕೆಲವು ಸರಿಗೆ ಹೇಳಿದರು. ಕಾಂಗ್ರೆಸ್ ನಾಯಕರು ಈ ರೀತಿಯ ಒಂದು ಅಸಂಧಾನ ಮಾತುಗಳನ್ನು ಆಡ್ತಾ ಇದ್ದಾರೆ, ಅವರು ಯೋಚನೆ ಮಾಡಬೇಕು ಅಂತೇಳಿ. ಈಗ ಜೆಡಿಎಸ್ನವರಿಗೂ ಸಹಿತ ಕಾಂಗ್ರೆಸ್ ಜೊತೆಯಲ್ಲಿ ದೋಸ್ತಿ ಮಾಡೋದ್ರಿಂದ
ಯಾವುದೇ ರೀತಿಯ ಲಾಭ ಕಂಡು ಬರಲ್ಲ. ಇವರು ಕೇವಲ ದೋಸ್ತಿಯಾಗಿ ಬಿಜೆಪಿ ವಿರುದ್ಧ ಸದನದಲ್ಲಿ ಒಂದು ಮಾತಾಡಬಹುದು, ಬಿಟ್ಟರೆ ಅದು ಹೊರತುಪಡಿಸಿ ಯಾವುದೇ ರೀತಿಯ ಲಾಭ ಇಲ್ಲ. ಇವರಿಗೆ ಲೋಕಸಭಾ ಚುನಾವಣೆಗೆ ಹೋದಂಥ ಸಂದರ್ಭದಲ್ಲೂ ಸಹಿತ ಇವರ ದೋಸ್ತಿಗೆ ಸಾಕಷ್ಟು ಹಿನ್ನಡೆ ಆಯಿತು. ಆ ಕಾರಣಕ್ಕಾಗಿ ಈಗ ದೋಸ್ತಿ ಬೇಕಾ ಬೇಡ ಅನ್ನೋಂಥ ಚರ್ಚೆ ನಡೆದಿದೆ. ಎರಡೂ ಕಡೆಯಲ್ಲೂ ಕೂಡ ದೋಸ್ತಿ ಸಾಕು, ಹೈಕಮಾಂಡ್ ಲೆವೆಲ್ನಲ್ಲಿ ದೋಸ್ತಿ ಆಗಿತ್ತು, ಅದೀಗ ಸರ್ಕಾರ ಮುಗಿದಿದೆ, ಇನ್ನು ಮುಂದೆ ಏಕಾಂಗಿಯಾಗಿ ಹೋರಾಡಿದ್ರೆ ಮಾತ್ರ ಪಕ್ಷ ಸಂಘಟನೆ ಸಾಧ್ಯ ಅನ್ನೋಂಥ ವಿಚಾರ ಎರಡೂ ಪಕ್ಷದಲ್ಲೂ ಕೂಡ ಕೇಳಿಬರ್ತಾ ಇದೆ. ಜೆ ಡಿ ಎಸ್ನಲ್ಲಂತೂ ಸ್ಪಷ್ಟವಾಗಿ ಅದೇ ವಿಚಾರ ಚರ್ಚೆ ಆಗ್ತಾ ಇದೆ. ಏಕಾಂಗಿಯಾಗಿ ಹೋಗೋಣ, ಬರುವಂಥ ಉಪಚುನಾವಣೆ ಸಂದರ್ಭದಲ್ಲಿ ಏನಾದರೂ ರಾಜೀನಾಮೆ ಕೊಟ್ಟಂಥ ಕ್ಷೇತ್ರದಲ್ಲಿ, ಶಾಸಕರ ಕ್ಷೇತ್ರದಲ್ಲಿ ಉಪಚುನಾವಣೆ ಆದರೆ ಅಲ್ಲಿ ಏನು ಮಾಡಬೇಕು ಅಂತ ವಿಚಾರ ಚರ್ಚೆ ಆಗ್ತಾ ಇದೆ. ಆ ಸಂದರ್ಭದಲ್ಲೂ ಸಹಿತ ನಾವು ಇಂಡಿವಿಜುವಲ್ ಆಗಿ ಹೋದ್ರೇ ಉತ್ತಮ, ದೋಸ್ತಿಯಾಗಿ ಹೋದ್ರೆ ನಮಗೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ. ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಸಾಕಷ್ಟು ಬೇಸರ ಮಾಡ್ಕೊಳ್ತಾರೆ. ಆ ಕಾರಣಕ್ಕಾಗಿ ಏಕಾಂಗಿಯಾಗಿ ಹೋದ್ರೇ ಉತ್ತಮ ಅನ್ನೋಂಥ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಬಹುತೇಕ ನೋಡಿದ್ರೆ ದೋಸ್ತಿ ಏನು ನಡ್ಕೊಂಡು ಬರ್ತಾ ಇತ್ತು ಸರ್ಕಾರ ನಂತರದಲ್ಲಿ ದೋಸ್ತಿ ಮುಂದುವರಿಯೋದು ಬಹುತೇಕ ಅನುಮಾನವಾಗಿ ಕಾಡ್ತಾ ಇದೆ. ಪ್ರತ್ಯೇಕವಾಗಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪ್ರತ್ಯೇಕವಾಗಿನೇ ಪಕ್ಷ ಸಂಘಟನೆಗೆ ಮುಂದಾಗುವಂತ ಲಕ್ಷಣ ಕಂಡು ಬರ್ತಾ ಇದೆ. ಈಗ ಅದೇ ವಿಚಾರವಾಗಿ ಚರ್ಚೆ ಆಗ್ತಾ ಇದೆ. ಫೈನ್ ಫೈನ್, ಥ್ಯಾಂಕ್ ಯು ಹೆಬ್ಬಾರ್ ಡೀಟೇಲ್ಸ್. ಇನ್ನು ಗಮನಿಸ್ತಾ ಇದ್ವಿ, ಒಂದ್ ಕಡೆ ಈಗಾಗಲೇ ದೋಸ್ತಿ ಸರ್ಕಾರ ಮುರಿದು ಬಿದ್ದ ಬಳಿಕ ಕಾಂಗ್ರೆಸ್ ಈಗ ಎರಡನೇ ಅತಿ ದೊಡ್ಡ ಪಕ್ಷ ಇರುವಂತದ್ದು, ಹಾಗಾಗಿ ವಿರೋಧ ಪಕ್ಷವಾಗಿ ಈಗ ಕಾಂಗ್ರೆಸ್ ನಲ್ಲಿ ಸಿದ್ದರಾಮಯ್ಯ ಅವರನ್ನೇ ವಿಪಕ್ಷ ನಾಯಕ ಸ್ಥಾನಕ್ಕೆ ಆಯ್ಕೆ ಮಾಡಲಾಗ್ತಿದೆ. ಆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ, ಸಿದ್ದರಾಮಯ್ಯ ಅವರಿಗೆ ಈ ಸ್ಥಾನ ನೀಡಲು ನಿರ್ಧಾರವನ್ನ ಮಾಡಲಾಗಿರೋದು. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಸವಾಲುಗಳನ್ನ ಕೂಡ ಈಗಾಗಲೇ ಕಾಂಗ್ರೆಸ್ ಎದುರಿಸಬೇಕಾಗತ್ತೆ ಅನ್ನುವಂಥದ್ದು. ಅಂದ್ರೆ ಸಿದ್ದರಾಮಯ್ಯ ಅವರಿಗೆ ವಿಪಕ್ಷ ಸ್ಥಾನ ಕೊಟ್ರೆ ಅಂತ ಅಲ್ಲ, ಬಟ್ ಅದರ ಬದಲಾಗಿ ಕಾಂಗ್ರೆಸ್ ಸಾಕಷ್ಟು ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಜೊತೆಗೆ ಜೆ ಡಿ ಎಸ್ ಕೂಡ ಅನೇಕ ಸವಾಲುಗಳು ಈ ಪಕ್ಷದ ಮುಂದೆ ಇದೆ. ಇನ್ನು ವಿಪಕ್ಷ ನಾಯಕನ ಸ್ಥಾನ ಸಿದ್ದರಾಮಯ್ಯ ಅವರಿಗೆ ನೀಡೋದಿಕ್ಕೆ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಸಿಎಲ್ಪಿ ನಾಯಕ ಸ್ಥಾನದಲ್ಲಿದ್ದಾರೆ ಆಲ್ರೆಡಿ ಸಿದ್ದರಾಮಯ್ಯ ಅವರು. ಸೊ ವಿರೋಧ ಪಕ್ಷದ ನಾಯಕ ಜವಾಬ್ದಾರಿಯನ್ನು ಕೂಡ ಈಗ ಸಿದ್ದರಾಮಯ್ಯ ಹೆಗಲಿಗೆ ಕೊಡುವಂತಹ ನೀಡುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಆ ನಿರ್ಧಾರವನ್ನ ಪಕ್ಷ ಆಲ್ರೆಡಿ ಈಗ ತೆಗೆದುಕೊಂಡಿದೆ. ಹಾಗಾಗಿ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಸಿದ್ದರಾಮಯ್ಯ ಅವರೇ ಈಗ ವಿರೋಧ ಪಕ್ಷದ ನಾಯಕರು ಕೂಡ ಆಗಲಿದ್ದಾರೆ. ಕಾಂಗ್ರೆಸ್ನ ಸವಾಲುಗಳು ಏನು ಅಂತ ನಾವು ನೋಡ್ತಾ ಹೋಗೋದೇ, ಪ್ರಬಲ ಪ್ರತಿಪಕ್ಷವಾಗಿ ಒಂದು ಕೆಲಸ ಮಾಡಬೇಕಾಗತ್ತೆ. ಸಿದ್ದರಾಮಯ್ಯ ಅವರು ಪ್ರತಿಪಕ್ಷ ನಾಯಕರಾಗಿ ಕೆಲಸವನ್ನ ಮಾಡಬೇಕಾಗತ್ತೆ. ಜೊತೆಗೆ ಅತೃಪ್ತರಿಗೆ ಕಾನೂನಿನ ಗುಣಪಾಠವನ್ನ ಮಾಡಬೇಕಾದಂತಹ ಸವಾಲಿದೆ. ರಾಜ್ಯದಲ್ಲಿ ಮತ್ತೆ ಶುರುವಿನಿಂದ ಆರಂಭದಿಂದ ಪಕ್ಷ ಸಂಘಟನೆ ಮಾಡಬೇಕಾದಂತಹ ಅನಿವಾರ್ಯತೆ ಅವಶ್ಯಕತೆ ಕೂಡ ಇರೋದನ್ನ ಗಮನಿಸಬಹುದು. ಒಂದಷ್ಟು ಗುಂಪುಗಾರಿಕೆ ಕೂಡ ಇದೆ ಆಲ್ರೆಡಿ ಪಕ್ಷದಲ್ಲಿ, ಅದನ್ನ ತೊಲಗಿಸಿ ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಹೋಗುವಂತಹ ಅವಶ್ಯಕತೆ ಕೂಡ ಇದೆ. ಸೊ ಇವೆಲ್ಲವೂ ಕೂಡ ಕಾಂಗ್ರೆಸ್ನ ಮುಂದಿರುವಂತಹ ಸವಾಲುಗಳು. ಅದನ್ನ ಎಲ್ಲವನ್ನ ಸರಿಪಡಿಸಿಕೊಂಡು ಹೋಗ್ಬೇಕಾಗಿರೋದು ಒಂದ್ ಕಡೆ ಸಮನ್ವಯ ಸಮಿತಿ ಅಧ್ಯಕ್ಷರು, ಹಾಗೆಯೇ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸಿದ್ದರಾಮಯ್ಯ ಅವರ ಹೆಗಲಿಗೆ ಈ ಹೊಣೆಯನ್ನ ನೀಡಲಾಗಿದೆ.